ಅಲ್ಲ ಕಣೆ ಮೋನಿಕಾ, ನಿನಗೆ ಎರಡು ಸೀರೆ ಕೊಡುವಷ್ಟರಲ್ಲಿ ನನಗಂತೂ ಸಾಕಾಗಿ ಹೋಯಿತು. ಅದೇನೋ ಅಂತಾರಲ್ಲ, ಹೆಣ್ಮಕ್ಳನ್ನು ಓದು ಬಟ್ಟೆಯಲ್ಲಿ ಬಿಡಬಾರ್ದಂತೆ, ಎಮ್ಮೆಗಳನ್ನು ಓದು ನೀರಲ್ಲಿ ಬಿಡಬಾರ್ದಂತೆ ಅನ್ನುವ ವಾಕ್ಯ ಸುಳ್ಳಲ್ಲ ನೋಡು. ಏನ್ ರಾಜೇಶ್, ನನಗೆ ಎಮ್ಮೆ ಎನ್ನುವಿರಾ? ಅದಕ್ಕೆ ನಿಮ್ ಜೊತೆಗೆ ಬರಲು ಒಪ್ಪಿರ್ಲಿಲ್ಲ ನಾನು. ಹುಡುಗಾಟ ಮಾಡಿದ ಕಣೆ, ಅಷ್ಟೇಕೆ ಕೋಪವಾದೆಯಾ? ಯಾಕೆ ಮೋನಿಕಾ, ನಿನ್ನ ಮುಖದಲ್ಲಿ ಮಂದಹಾಸವಿಲ್ಲ ಅಂತ ಕಾಣುತ್ತೆ. ಯಾಕೆ ನಾನು ಕೊಡಿಸಿದ ಸೀರೆ ನಿನಗೆ ಇಷ್ಟ ಆಗಲಿಲ್ಲವೇನು? ನೀನು ಎಷ್ಟೇ ಆದರೂ ರಾಜ್ಯ ವೈಭೋಗದಲ್ಲಿ ರಾಣಿ ಥರ ಮೆರೆದವಳಲ್ವ ನೀನು. ರೇಷ್ಮೆ ಸೀರೆ ಬಿಟ್ಟು ಮೈ ತುಂಬ ಬಂಗಾರ ಹಾಕಿಕೊಂಡ್ರೆ ಬದುಕು ಬಂಗಾರವಾಗೋದಿಲ್ಲ ರೀ. ಮನಸ್ಸಿಗೆ ನೆಮ್ಮದಿ ಇದ್ರೆ ಮಾತ್ರ ಬಾಳು ಬಂಗಾರವಾಗೋದು. ನನಗೆ ಬೇಕಾಗಿರೋದೊಂದೇ ತಾಯಿಯಂತೆ ಪ್ರೀತಿ, ತಂದೆಯಂತೆ ಜವಾಬ್ದಾರಿ, ಅಣ್ಣನಂತೆ ರಕ್ಷಣೆ, ಅಕ್ಕನಂತೆ ಮಮತೆ ತೋರಿದ್ರೆ ಅದೇ ನನಗೆ ವೈಭೋಗ. ನಿನ್ನಂಥ ಸತಿಯನ್ನು ಪಡೆದ ನಾನೇ ಗ್ರೇಟ್ ಅಂತ ಕಾಣುತ್ತೆ. ತಾಯಿ ಅಂತ ಮಮತೆ ತೋರುವೆ, ಪ್ರೇಮಿಯಂತೆ ಪ್ರೀತಿಸುವೆ, ಮಗಳಂತೆ ಮುದ್ದಾಡಿಸಿ ಮಗುವಿನಂತೆ ಕಾಪಾಡುವೆ. ಅಷ್ಟೇ ಅಲ್ಲ, ನಿನ್ನ ಹೃದಯದಲ್ಲಿ ಇಷ್ಟು ನನ್ನ ಪೂಜಿಸುವೆ ನಿನ್ನನ್ನು. ನನ್ನ ಮೇಲೆ ನಿಮಗೆ ಅಷ್ಟೊಂದು ಪ್ರೀತಿನ? ನಿಮ್ಮನ್ನ ಪ್ರೀತಿಸಿ ನಾನು ಮದುವೆ ಆದದ್ದಕ್ಕೂ ನನ್ನ ಜೀವನ ಪಾವನವಾಯಿತು ರೀ. ಆ ದೇವರು ನನಗೆ ಒಳ್ಳೆಯ ಲೈಫ್ ಪಾರ್ಟ್ನರನ್ನೇ ಕಲ್ಪಿಸಿದ್ದಾನೆ. ಆ ದೇವರಿಗೆ ಎಷ್ಟು ನಮಿಸಿದ್ರೂ ಸಾಲದು. ನನ್ನಂಥ ಅದೃಷ್ಟದಲ್ಲಿ ಇನ್ನೊಬ್ಬರಿಲ್ಲ ಅಂತ ಕಾಣುತ್ತೆ. ಯಾಕಂದ್ರೆ ನಿನ್ನ ಮದುವೆಯಾಗಲು ಎಷ್ಟೋ ಜನ ಗಂಡುಗಳು ತುದಿಗಾಲಲ್ಲಿ ನಿಂತರೂ ಸಹಿತ ಅವರೆಲ್ಲನನ್ನು ತಿರಸ್ಕರಿಸಿ, ನಿನ್ನ ಮನೆಯವರನ್ನು ಸಹಿತ ತಿರಸ್ಕರಿಸಿ ನನ್ನ ಬಹಳ ಸಂಗಾತಿಯಾಗಿ ಒಪ್ಪಿದೆಯಲ್ಲ, ನನ್ನ ಪೂರ್ವ ಜನ್ಮದ ಪುಣ್ಯ ಅಂತ ಕಾಣುತ್ತೆ. ನಿಮ್ಮ ಪುಣ್ಯನೋ ಇಲ್ಲ ನನ್ನ ಪುಣ್ಯನೋ, ಒಟ್ಟಿನಲ್ಲಿ ನನ್ನನ್ನು ಒಪ್ಪಿ ನನ್ನ ಬಾಳು ಬೆಳಗಲು ಒಟ್ಟಿನಲ್ಲಿ ನನ್ನ ಬಾಳು ಬೆಳಗೋದಕ್ಕೆ ಅಂತ ನನಗೊಂದು ಬಾಳು ಕೊಟ್ರಲ್ಲ, ನನಗಷ್ಟೇ ಸಾಕು. ಬಾಳ ಕೊಟ್ಟ ಈ ಮನ್ಮಾತನ ಆಸೆಯನ್ನು ಈಡೇರಿಸಿದೆ ಹಾಗೆ ಉಂಟಲ್ಲ ಕಣಿ. ಯಾವುದು ರಿಯಾ ನಿನ್ನ ಆಸೆ? ಮೀನಿಗೆ ಈಜುವ ಆಸೆ, ಹಕ್ಕಿಗೆ ಹಾರುವ ಆಸೆ, ಮೀನಿಗೆ ಈಜುವ ಆಸೆ, ಇನ್ನಿನ ಮುದ್ದಾದ ಕೆನ್ನೆಗೆ ಒಂದು ಮುತ್ತು ಕೊಡುವ ಆಸೆ. ಪ್ರೀತಿಯ ಹುಡುಗಿಗೆ ಈ ಹುಡುಗನ ಹುಡುಗೊರೆ, ಪ್ರೀತಿಯ ಹುಡುಗಿಗೆ ಈ ಹುಡುಗನ ಹುಡುಗೊರೆ, ನಡೆದು ಬಾ ಮೆಲ್ಲಗೆ ನಾ ಮುಡಿಸುವೆ ಮಲ್ಲಿಗೆ, ನಡೆದು ಬಾ ಮೆಲ್ಲಗೆ ನಾ ಮುಡಿಸುವೆ ಮಲ್ಲಿಗೆ. ಹುಡುಗಿಗೆ ಈ ಹುಡುಗನ ಹುಡುಗರೇ, ಪ್ರೀತಿಯ ಹುಡುಗಿಗೆ ಈ ಹುಡುಗನ ಹುಡುಗರೇ, ನಡೆದು ಬಾ ಮೆಲ್ಲಗೆ ನಾ ಮುಡಿಸುವೆ ಮಲ್ಲಿಗೆ, ನಡೆದು ಬಾ ಮೆಲ್ಲಗೆ ನಾ ಮುಡಿಸುವೆ ಮಲ್ಲಿಗೆ. ಪ್ರೀತಿಯ ಹುಡುಗಿಗೆ ಈ ಹುಡುಗನ ಹುಡುಗರೇ, ಪ್ರೀತಿಯ ಹುಡುಗಿಗೆ ಈ ಹುಡುಗನ ಹುಡುಗರೇ, ನಡೆದು ಬಾ ಮೆಲ್ಲಗೆ ನಾ ಮುಡಿಸುವೆ ಮಲ್ಲಿಗೆ, ನಡೆದು ಬಾ ಮೆಲ್ಲಗೆ ನಾ ಮುಡಿಸುವೆ ಮಲ್ಲಿಗೆ. ಬಳಿ ಬಂದರೆ ಮುಡಿಸುವೆ ಸಿಹಿ ಸಿಂಗಾರಿ, ನಾ ಮುಡಿಸುವೆ ನವಿಲು ಗರಿ, ಮದುಮಗಳಾಗಿ ಬಂದರೆ ಸಾಕು ಸಿಂಗಾರಿ, ನಾ ಮದುವೆಗೆ ತಯಾರಿ. ನೋಡುವೊಮ್ಮೆ ಈ ಬಡವನ ಪ್ರೀತಿಗೆ ಸಾಹುಕಾರನ, ಕಾಯುವೆ ಪ್ರತಿದಿನ ನಿನ್ನ ಕಾವಲುಗಾರನ, ಕಾಯುವೆ ಪ್ರತಿದಿನ ಕಾವಲುಗಾರನ. ಪ್ರೀತಿಯ ಹುಡುಗಿಗೆ ಈ ಹುಡುಗನ ಹುಡುಗರೇ, ಪ್ರೀತಿಯ ಹುಡುಗಿಗೆ ಈ ಹುಡುಗನ ಹುಡುಗರೇ, ನಡೆದು ಬಾ ಮೆಲ್ಲಗೆ ನಾ ಮುಡಿಸುವೆ ಮಲ್ಲಿಗೆ, ನಡೆದು ಬಾ ಮೆಲ್ಲಗೆ ನಾ ಮುಡಿಸುವೆ ಮಲ್ಲಿಗೆ.
ತಗದಿನಿತ ಪಾಟೇಳು ಸಂಗೀತ ಹೃದಯದ ಮಿಡಿತ ನೀ ನನ್ನ ಸ್ವಂತ ಹೂವಂತ ಬರೆದಾಯ್ತು ಭಗವಂತ ನಿನ್ನಾಭಿಮಾನಿಯಾಗುವೆ ಪ್ರೀತಿಯಿಂದ ನಾ ಹಾಡುವೆ ಚಲುವೆ ಕನ್ನಡತಿಗೆ ನನ್ನ ಕಾಡಿಗೆ ಕೊಡಿಸುವೆ ಚಲುವೆ ಕನ್ನಡತಿಗೆ ನನ್ನ ಕಾಡಿಗೆ ಕೊಡಿಸುವೆ ಪ್ರೀತಿಯ ಹುಡುಗಿಗೆ ಈ ಹುಡುಗನ ಹುಡುಗರೇ ಪ್ರೀತಿಯ ಹುಡುಗಿಗೆ ಈ ಹುಡುಗನ ಹುಡುಗರೇ ನಡೆದು ಬಾ ಮೆಲ್ಲಗೆ ನಾ ಮುಡಿಸುವೆ ಮಲ್ಲಿಗೆ ಲಾ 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 ಹಾ ಮೋನಿಕಾ, ಸ್ವಲ್ಪ ಕೆಲಸವಿದೆ, ನೀನು ಮನೆಗೆ ನಡಿ, ತಕ್ಷಣ ಮುಗಿಸ್ಕೊಂಡು ಬರುತ್ತೇನೆ. ಸರಿ, ಆದಷ್ಟು ಬೇಗ ಬಂದ್ಬಿಡಿ. ಈ ಸೌಂದರ್ಯದ ಸೊಬಗಿನಲ್ಲಿ ಸಂಚರಿಸುವ ರಂಬೆ ಯಾವ ಗೂಡಿನ ಗೊಂಬೆ? ಈ ಮನ್ಮಥ ರಾಜನಿಗೆ ಕೊಡುವೆಯ ಪ್ರೀತಿಯ ದಾಳಿಂಬೆ. ಈ ತೋಟದ ಮಾಲೀಕ ನಿರುವಡು ಈ ದಾಳಿಂಬೆ ಹಣ್ಣನ್ನ ಸವಿಯುವ ಸಾಹುಕಾರ. ತಾರೆ ಹೊಕ್ಕರು ಸವಿಯೋ ಹಣ್ಣಲ್ಲ, ಸುಮ್ಮನೆ ನನಗೆ ದಾರಿ ಬಿಡೋ ರಾಸ್ಕಲ್. ನಿನ್ನಂತ ರತಿಯೊಡನೆ ರಾಸಲೀಲೆ ಆಡಲು ಬಂದ ಈ ರಸಿಕನಿಗೆ ರಾಸ್ಕಲ್ ಎಂಬ ಪದ ಬಳಸಿದರು ರಮಣಿ. ಗುಲಾಬಿ ಅಂತ ನಿನ್ನ ಕೆನ್ನೆಯ ಮೇಲೆ ಪ್ರೇಮದ ಮಳೆ ಸುರಿಸಲು ಬಂದ ಪ್ರೇಮಿ ನಾನು. ಈ ನಿನ್ನ ಸೌಂದರ್ಯದ ಸೊಬಗನ್ನು ಸವಿಯಲು ಬಂದ ಸೊಗಸುಗಾರ. ಸೌಂದರ್ಯದ ಸೊಬಗನ್ನ ಸವಿಯುತ್ತೇನಿದ್ದು ಮಾನವಂತ ಮಾನಿನಿಯರ ಮಾನಾಪಹರಣ ಮಾಡಲು ಬಂದ ಮೂಢನೆಯೇ. ಮೂಢನಲ್ಲ ಮೋಹಿನಿ, ಹೆಣ್ಣೆಂಬ ಬರುಡಾದ ಈ ಭೂಮಿಯನ್ನು ಹಸಿಗೊಳಿಸಲು ತುಂಬಿ ನಿಂತಿರುವ ಮೋಡ. ಈ ಭೂಮಿಯನ್ನ ಹಸಿಗೊಳಿಸಿ ಹದ ಮಾಡಿ ಸಸಿ ನಡಲು ಇದು ವಾರಸ್ದಾರ ಇಲ್ಲದ ಭೂಮಿಯಲ್ಲ. ಈ ಮಾಣಿಕಾಳ ಆಸೆ ಆಕಾಂಕ್ಷೆಗಳನ್ನ ಈಡೇರಿಸಲು ನನ್ನ ಕೊರಳಿಗೆ ಮಂಗಳ ಸೂತ್ರ ಕಟ್ಟಿದ ಗಂಡನಿರುವನು ನೀಚ ಕೆಲಸಕ್ಕೆ ಕೈ ಹಾಕಿ ದುಷ್ಟನಾಗದಿರು. ಗಂಡನಿಂದ ಸುಖ ಸಿಕ್ಕರು ಆ ಸುಖ ಸಾಲದೆ ತನ್ನ ಕಾಮದಾಹ ತೀರಿಸಿಕೊಳ್ಳಲು ನಮ್ಮಂತ ದುಷ್ಟರಿಂದಲೇ ಕಾಮದ ತಿಟ ತೀರಿಸಿಕೊಂಡು ಒಳ್ಳೆಯ ಗರತಿಯರೆಂದು ಕರೆಸಿಕೊಳ್ಳುವ ಹೆಣ್ಣುಗಳನ್ನು ನಾನೆಷ್ಟು ಕಂಡಿಲ್ಲ ಈ ಸಮಾಜದಲ್ಲಿ. ಇಂದಿನ ಸಮಾಜದಲ್ಲಿ ಯಾರಿಲ್ಲದ ಸಮಯವನ್ನ ನೋಡಿ ತಮ್ಮನ ಹೆಂಡತಿಯ ಮೇಲೆ ಬಲಾತ್ಕಾರ ಮಾಡಿ 5 ನಿಮಿಷದ ಸುಖಕ್ಕಾಗಿ ಒಂದೇ ಗರ್ಭದಲ್ಲಿ ಅಣ್ಣ ತಮ್ಮಂದಿರೇ ಕಾರಣೀಭೂತರಾದ ನಿನ್ನಂತ ದುಷ್ಟರಿರೋದ್ರಿಂದಲೇ ಕಣ ಕುಲ ಕೆಟ್ಟು ಹೋಗಿದೆ ಈ ಸಮಾಜ. ಬಾಯಿಗೆ ಬಂದಂತೆ ಮಾತನಾಡಿದ್ದೆ ಆದ್ರೆ ಕಾರತಿ ಕುಲವೇ ಎದ್ದು ಬಂದು ನಿನ್ನೆದೆಗೆ ಬಿದ್ದಿದ್ದಾರೆ. ಎಚ್ಚರ. ಹೆಣ್ಣು ಕುಲ ಗಂಡು ತಾಮ್ರದ ಪಾತ್ರೆ ಇದ್ದಂತೆ, ಹೆಣ್ಣು ಮಣ್ಣಿನ ಮಡಕೆ ಇದ್ದಂತೆ. ತಾಮ್ರ ಒಮ್ಮೆ ಕೈ ಜಾರಿ ಬಿದ್ರೆ ಶಬ್ದ ಮಾತ್ರ ಮಾಡುತ್ತೆ. ಅದು ಜಜ್ಜಿ ಹೋದ್ರು ಸರಿ, ಅದಕ್ಕೆ ಚಿನ್ನದ ಬೆಲೆ ಇದೆ. ಹೆಣ್ಣೆಂಬ ಮಡಿಕೆ ಕೆಳಗೆ ಬಿದ್ರೆ ಒಡೆದು ಚೂರಾಗುವುದು. ನಿನಗೆ ಇಷ್ಟೊಂದು ಬಿಂಕ ಇರುವಾಗ ಚಿಗುರು ಮೀಸೆ ಹೊತ್ತ ನನಗಷ್ಟಿರಬಾರ್ದು. ಕಾಮದಿ ಬುಸುಗುಡುವ ಈ ಕಾಳಿಂಗ ಸರ್ಪಕ್ಕೆ ನಿನ್ನ ವೇದಂತ ನಾಟುವುದಿಲ್ಲ ನಾರೇ. ನನ್ನನ್ನು ಮುದ್ದಾಡಿ ನನ್ನ ಆಸೆಯನ್ನು ತೀರಿಸುವಾರೇ ನನ್ನ ಅರಗಿನಿ. ಬಂಡು, ಹೆಣ್ಣಿನ ದೇಹ ಇಷ್ಟಪಡೋರು ಗಲ್ಲಿಗೊಬ್ಬ ಇರ್ತಾನೆ, ಆದ್ರೆ ಹೆಣ್ಣಿನ ಮನಸ್ಸಿನಲ್ಲಿ ಜಾಗ ಪಡೆಯುವವನು ಕೋಟಿಗೊಬ್ಬ ಆಗಿರ್ತಾನೆ. ಭೂತಾಯಿ ಮಡಿಲಿನಲ್ಲಿ ಬಿತ್ತಿ ಬೆಳೆದು ಇಡೀ ಜಗತ್ತಿಗೆ 3 ಹೊತ್ತು ಊಟ ಮಾಡ್ಲಿ ಅಂತ ಹಾರೈಸೋ ಏಕೈಕ ರೈತನೆಂದು ರಾರಾಜಿಸೋ ಈ ಊರ ರೈತನ ಮನೆ ಸೊಸೆ ನಾಡಾರು ಅಂತ ಮನೆ ಹೆಣ್ಣು ಮಕ್ಕಳ ವಿಷಯಕ್ಕೆ ಏನಾದ್ರೂ ಬಂದ್ರೆ ರಂಟೆ ಕುಂಟಿನ ಹೊಡೆದು ಭೂಮಿನ ಸೀಳಿದಂತೆ ನಿನ್ನಂತ ಕಾಮಕರಿಯದೆ ಸೀಳೋದು ಗೊತ್ತು. ಅಂದ್ರೆ ನೀವು ಸುತ್ತ ಹಳ್ಳಿಯಲ್ಲಿ ರೈತನೆಂದು ಹೆಸರು ಪಡೆದಿರೋ ಧರ್ಮವಂತನ ತಮ್ಮ ರಾಜೇಶನ ಹೆಂಡತಿ ನಾಡು. ಗರುಡ ನನಗೆ ಅಣ್ಣನಾಗಬೇಕು. ಓಹೋ, ವೈರಿಗಳ ಪಂಜರದ ಗಿಳಿ. ಈ ಗಿಳಿಯನ್ನು ನನ್ನ ಪಂಜರದಲ್ಲಿ ಬಂಧಿಸಲೇಬೇಕು. ಆ ಗರುಡ ಮಾಡಿದ ಅವಮಾನದ ಸೇಡನ್ನು ಮೋನಿಕಾ ಎಂಬ ಮೋಹಿನಿಯಿಂದ ಪಾಠ ಕಲಿಸುವೆ.
ಮೆಚ್ಚಿದೆ ಮೋನಿಕಾ, ಮೆಚ್ಚಿದೆ. ನಿನ್ನ ಧೈರ್ಯಕ್ಕೆ ಮೆಚ್ಚಿದೆ. ಹೆಣ್ಣು ಗಂಡಿಗಿಂತ 100 ಪಟ್ಟು ಧೈರ್ಯಶಾಲಿ ಅಂತ ಸಾಬೀತು ಮಾಡಿದಿರಿ. ನೀವು ಇಷ್ಟೋ ತನಕ ಮಾತನಾಡಿದ್ದು ನಿಮ್ಮ ಕ್ಯಾರೆಕ್ಟರ್ ಹೇಗಿದೆ ಅಂತ ಪರೀಕ್ಷಿಸಿದೆ. ನಿಮ್ಮಂತ ಸತಿ ಪಡೆಯಲು ರಾಜೇಶ್ ತುಂಬಾ ಪುಣ್ಯ ಮಾಡಿದ್ದಾನೆ. ರಾಜೇಶ್ ನಿಮಗೆ ಹೇಗೆ ಪರಿಚಯ? ಹಾ, ನಿಮ್ಮ ಪರಿಚಯ ನನಗಾಗ್ಲಿಲ್ಲ. ನನ್ನ ಹೆಸರು ಕೀರ್ತಿರಾಜ್. ಈ ಊರಿನ ಅಗರ್ಭ ಶ್ರೀಮಂತ ನಾಗೇಂದ್ರ ಪ್ರಸಾದನ ಫ್ಯಾಕ್ಟರಿ ಮ್ಯಾನೇಜರ್. ರಾಜೇಶ್ ನಾನು ಒಂದೇ ಕಾಲೇಜಿನಲ್ಲಿ ಓದಿದವರು. ರಾಜೇಶ್ ರಂಜನಾ ಇಬ್ಬರು ಪ್ರೀತಿಸುತ್ತಿದ್ದರು. ಅವಳನ್ನು ಬಿಟ್ಟು ನಿಮ್ಮನ್ನು ಮದುವೆ ಆದನೆ ಆ ರಾಜೇಶ್. ಇದೇನು ಹೇಳುತ್ತಿರುವಿರಿ ಕೀರ್ತಿರಾಜ್? ರಾಜೇಶ್ ಈ ವಿಷಯವನ್ನ ನನಗೆ ಹೇಳಿ ಇಲ್ಲ. ಯಾವುದೋ ವಿಚಾರ ಹೇಳುತ್ತಿರುವಿರೇನೋ ನೋಡಿ. ಯಾರ್ದೋ ವಿಚಾರ ಅಲ್ಲ ಮೇಡಮ್, ನಿನ್ನ ಪತಿ ರಾಜೇಶ್ನ ವಿಷಯವನ್ನೇ ನಾನು ಹೇಳುತ್ತಿರುವುದು. ರಾಜೇಶ್ ಸಂಪನ್ನೆಂದು ತಿಳಿದಿರುವಿರಾ? ನೋಡಿ ಅವನ ರಾಸಲೀಲೆಗಳ ಫೋಟೋಗಳನ್ನು ನನ್ನ ಮೊಬೈಲ್ನಲ್ಲಿ. ನಡೆದಿದೆ ಅವರ ಕಣ್ಣು ಮುಚ್ಚಾಲೆ ಆಟ. ರಾಜೇಶ್ ನನಗೆ ಮೋಸ ಮಾಡಿ ಆ ರಂಜನಳೊಂದಿಗೆ ನಿನ್ನ ಪ್ರೇಮ್ ಕಹಾನಿ ಮುಂದೆವರೆದಿದೆಯೋ? ನಿನಗೆ ಸರಿಯಾದ ಪಾಠನ ಕಲಿಸಲೇಬೇಕು. ಮೋಹಿನಿ, ಏನು ವಿಚಾರ ಮಾಡುತ್ತಿರುವಿರಿ? ನನಗೆ ಹೋಗುತ್ತೇನೆ, ನನಗೆ ಸ್ವಲ್ಪ ಕೆಲಸವಿದೆ. ನಿಂತ್ಕೊಳ್ಳಿ ಕೀರ್ತಿರಾಜ್, ನೀವು ಹೇಳುವುದು ನಿಜ. ರಾಜೇಶ್ ಮತ್ತೊಂದು ಹೆಣ್ಣಿನೊಂದಿಗೆ ಸಂಬಂಧ ಇಟ್ಟುಕೊಂಡಿದ್ರಿಂದಲೇ ಅವನಿಂದ ನನಗೆ ಯಾವ ಸುಖನೂ ಸಿಗ್ತಾ ಇಲ್ಲ. ಆ ಸುಖ ನಿಮ್ಮಿಂದ ಸಿಗಬಹುದೇ? ಇದೇನು ಹೇಳುತ್ತಿರುವರು ಮೋನಿಕಾ ಅವರೇ? ನಿಮಗೆ ಗಂಡ ಅನಿಸಿಕೊಂಡ ಪುಂಡ ಇನ್ನೊಂದು ಹೆಣ್ಣಿನ ಹಿಂದೆ ಬಿದ್ದಿರುವಾಗ ಹೆಣ್ಣಾದ ನಾನು ನಿಮ್ಮಿಂದ ಸುಖ ಬಯಸೋದ್ರಲ್ಲಿ ತಪ್ಪೇನು? ಬಾಕೀರ್ತಿರಾಜ್, ಕದ್ದು ತಿನ್ನೋ ಹಣ್ಣು ಬಯಸಿ ಬಂದ ಹೆಣ್ಣು ತುಂಬಾ ಸಿಹಿಯಾಗಿರುತ್ತೆ. ಕಮಾನ್ ರಾಜಾ, ಕಮಾನ್. ನೀನೇ ನನ್ನನ್ನು ಬಯಸಿದೆ ಅಂದ ಮೇಲೆ ತಿರಸ್ಕರಿಸಿದರೆ ಈ ಕೀರ್ತಿರಾಜನೇ ಅವನಾನ. ಬಾರೇ ನನ್ನ ಕನಸಿನ ರಾಣಿ, ಕಮಾನ್. ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ. ಶಾಕುಂತಲೆ, ಓ ನನ್ನ ಶಾಕುಂತಲೆ. ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ. ನನಗಾಗಿ ಆ ದೈವ ನಿನ್ನ ಪಡೆದ ನಲ್ಲನಲ್ಲೇ, ನನಗಾಗಿ ಆ ದೈವ ನಿನ್ನ ಪಡೆದ ನಲ್ಲನಲ್ಲೇ. ಈ ಜೀವ ನಿನಗಾಗಿ, ಈ ಹೃದಯ ನಿನಗಾಗಿ, ಈ ಜೀವ ನಿನಗಾಗಿ, ಈ ಹೃದಯ ನಿನಗಾಗಿ. ಯಪ್ಪ ಹೋವರಿ ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ.
ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೆ ಓ ನನ್ನ ಶಾಕುಂತಲೆ ಓ ನನ್ನ ಶಾಕುಂತಲೆ ಲಾ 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 ಹೇ ಹೇ ಲಾ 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 ಹಾ, ಕೀರ್ತಿರಾಜ್, ನಾನು ಬಂದು ಬಹಳ ಹೊತ್ತಾಯ್ತು. ನಾಳೆ ಇದೇ ಟೈಮ್ಗೆ ಭೇಟಿ ಆಗ್ತೀನಿ. ನಾನಿನ್ ಬರ್ಲಾ? ಬಾಯ್ ಬಾಯ್.